ಒಳ್ಳೆಯ ಕೆಲಸಕ್ಕೆ ಜೈಲಿಗೆ ಒಂದಲ್ಲ 100 ಸಲ ಹೋಗೋ, ನನ್ಗೇನು ಬೇಜಾರಿಲ್ಲ. ಇದು ಯಾರಾದ್ರೂ ಹೇಳಬಹುದಾದ ಸರಳ ಮಾತಲ್ಲ. ಇಂತಹ ಮಾತನ್ನ ಓರ್ವ ದೇಶಪ್ರೇಮಿ ಹೇಳಲಷ್ಟೇ ಸಾಧ್ಯ. ಇದು ಬುಧವಾರವಷ್ಟೇ ಇನ್ನಿಲ್ಲವಾದ ಆರ್ಎಸ್ಎಸ್ ತತ್ವಾದರ್ಶ ಮೈಗೂಡಿಸಿಕೊಂಡ ಶಾಸಕ ವಿ ಸುನೀಲ್ ಕುಮಾರ್ ಅವರ ತಂದೆ ಎಸ್.ವಿ. ವಾಸುದೇವ ಅವರು ತನ್ನ ಮಗನಿಗೆ ಹೇಳಿದ ಹೆಮ್ಮೆಯ ಧೈರ್ಯದ ಮಾತಿದು. ಮಾಜಿ ಸಚಿವ ಶಾಸಕ ವಿ ಸುನೀಲ್ ಕುಮಾರ್ ಅವರು ಬೆಳೆದು ಬಂದ ದಾರಿ ಅಷ್ಟು ಸುಲಭದ್ದಲ್ಲ. ಅದು ಮುಳ್ಳಿನ ಹಾದಿ. ಬದುಕಿನ ಹಿಂದೆ ಹಲವು ಕೆಚ್ಚೆದೆಯ ಹೋರಾಟಗಳಿವೆ, ಕಣ್ಣೀರಿನ ಕಥೆಗಳಿವೆ. ವಿದ್ಯಾರ್ಥಿ ದೆಸೆಯಿಂದ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದ ಅವರು ವಿದ್ಯಾರ್ಥಿ ಜೀವನದ ಆ ಒಂದು ದಿನ ವಿಶ್ವಸುಂದರಿ ಸ್ಪರ್ಧೆ ವಿರೋಧಿ ಚಳವಳಿಯ ನೇತೃತ್ವ ವಹಿಸಿದ್ರು. ಅದಕ್ಕಾಗಿ ಅವರನ್ನ ಮೊದಲ ಬಾರಿಗೆ ಜೈಲಿಗಟ್ಟಿದ್ರು. ಅವರನ್ನ 7 ದಿನ ಜೈಲಿನಲ್ಲಿ ಇಡಲಾಗಿತ್ತು. ಯಾರೂ ನೋಡೋಕೆ ಬಂದಿರಲಿಲ್ಲ. ಆಗ ಅವರ ಮನಸ್ಸಿನಲ್ಲಿ ಆತಂಕ, ದುಗುಡ, ಅಳುಕು ಬಂದು ಮನೆಗೆ ಸೇರಿಸಿಕೊಳ್ತಾರೋ ಇಲ್ಲವೋ ಎನ್ನುವ ದುಃಖ ಅವರನ್ನ ಕಾಡಿತ್ತು. ಜೈಲಿನಲ್ಲಿದ್ದ 5ನೇ ದಿನ ಅವತ್ತು ಅವರನ್ನ ಕೋರ್ಟಿಗೆ ಒಪ್ಪಿಸಲು ಪೊಲೀಸರು ಕರೆದೊಯ್ತಾ ಇದ್ರು. ಕೈಗೆ ಕೋಳ ಹಾಕಿದ್ರು. ಕರ್ಕೊಂಡು ಹೋಗ್ಬೇಕಾದ್ರೆ ಕೋರ್ಟಿನ ಆವರಣದ ಒಂದು ಮೂಲೆಯ ಬೆಂಚಿನಲ್ಲಿ ತಂದೆ ವಾಸುದೇವ ಅವರು ಕೂತಿದ್ರು. ತಂದೆಯ ಸಪ್ಪೆ ಮುಖ ನೋಡಿದ ಮಗನಿಗೆ ಅವರ ಮುಂದೆ ಪಾಸ್ ಆಗಿ ಹೋಗೋಕೆ ಆಗ್ತಾ ಇರಲಿಲ್ಲ. ತಂದೆಯನ್ನ ಕಂಡಾಗ ದುಃಖ ಉಮ್ಮಳಿಸಿ ಬಂತು. ಬೈತಾರೇನೋ ಎಂಬ ಹೆದರಿಕೆ ಒಂದೆಡೆಯಾದ್ರೆ, ನೋಡ್ಲಿಕ್ಕೆ ಬಂದ್ರಲ್ಲ ಎಂಬ ಖುಷಿ ಇನ್ನೊಂದೆಡೆ. ತಂದೆ ಕಣ್ಣ ಮುಂದೆ ನಡೆದು ಹೋಗುವಾಗ 2 ಸೆಕೆಂಡ್ ನಿಂತೇ ಇದ್ರು. ಆಗ ದುಃಖ ತಡೆಯಲಾಗಲಿಲ್ಲ. ಕಣ್ಣೀರ ಕಟ್ಟೆ ಒಡೆಯಿತು. ಆಗ ತಂದೆಯ ಬಾಯಿಂದ ಬಂದ ಮುತ್ತಿನಂತಹ ಮಾತೊಂದು ಹೊರಬಿತ್ತು. ಮಗ ಅಳೋದನ್ನ ನೋಡಿ ತಡೆಯಲಾಗದ ತಂದೆ, ನೀನು ಒಳ್ಳೆ ಕೆಲಸಕ್ಕೆ ಜೈಲಿಗೆ ಹೋಗಿದ್ದೀಯಾ ಅಂದ್ಕೊಂಡಿದ್ದೀನಿ. ನೀನೇ ಅಳ್ತಾ ಇದೀಯಾ ಅಂದ್ರೆ ಹೇಗೆ? ನೀನ್ ಅಳೋದು ನೋಡಿ ನನ್ಗೆ ಬೇಜಾರಾಗತ್ತೆ. ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ 1 ವಾರ ಅಲ್ಲ, 1 ವರ್ಷ ಬೇಕಾದ್ರೆ ಜೈಲಿನಲ್ಲಿರೋ, ನನ್ಗೇನೂ ಬೇಜಾರಿಲ್ಲ ಎಂದು ಹೇಳಿದ್ರು. ಆ ವಾಕ್ಯನೇ ಮುಂದೆ ಅವರ ಎಲ್ಲ ಹೋರಾಟಗಳಿಗೆ ಧೈರ್ಯ ತುಂಬಿತ್ತು. ಅಂದು ಅವರು ಹೇಳಿದ ಮಾತು ಅಧೀರನಾದಾಗೆಲ್ಲ ಧೈರ್ಯ ತುಂಬ್ತಾ ಇದ್ವು. ಹೋರಾಟದ ಜೀವನದಲ್ಲಿ ತಲೆಮರೆಸಿಕೊಂಡಾಗ, ಪೊಲೀಸರ ಏಟು ತಿಂದಾಗ, ಜೈಲಿನಲ್ಲಿದ್ದಾಗ, ಕೇಸುಗಳಾದಾಗ ತಂದೆಯಾಗಿ ಅವರು ಆಡಿದ ಆ ಮಾತುಗಳು ಇಂದಿಗೂ ಅವರಿಗೆ ಪ್ರೇರಣೆಯಾಗಿದೆ, ನೆನಪುಗಳಾಗಿ ಉಳಿದಿವೆ. ಮಗನ ಹೋರಾಟದಲ್ಲಿ ತಂದೆಯ ಅಪಾರ ನಂಬಿಕೆ, ಧೈರ್ಯ, ತತ್ವ, ನಿಲ್ಲುವ ಸ್ಥಿರ ಶಿಲೆಯಂಥ ಮಾತು. ಇಂತಹ ಮಾತುಗಳು ಕಾಲದ ನಂತರದ ಅನುಕಾಲವೂ ಸ್ಪಂದಿಸುತ್ತವೆ. ಹಿರಿಯ ಶಿಸ್ತಿನ ಪಿತೃಸ್ವರೂಪಿಯಾಗಿ ತಮ್ಮನ್ನ ನಿಲ್ಲಿಸಿಕೊಂಡ ಎಂ.ಕೆ. ವಾಸುದೇವ ಅವರಿಗೆ ಮೆಚ್ಚುಗೆಯ ನಮನಗಳು. ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.